ಸರ್ ಅವರು ಆರೋಪ ಮಾಡಿದ್ದಾರೆ, ನಾನು ಹೇಳ್ತಾ ಇದ್ದೀನಿ, ಡಿ ಕೆ ಶಿವಕುಮಾರ್ ಇದ್ದಾರೆ, ಇದ್ರ ಹಿಂದಕ್ಕೆ ಸಿದ್ದರಾಮಯ್ಯನವರು ಇದ್ದಾರೆ. ಒಂದು ಕಮ್ಯುನಿಟಿಗೆ ಅವಮಾನ ಮಾಡುವಂತ ಎಲ್ಲ ಷಡ್ಯಂತ್ರಗಳು ಕೂಡ ಇದರಲ್ಲಿ ನಡೆದಿದ್ದಾವೆ. ಇದು ಆ ಕಮ್ಯುನಿಟಿ ಸಹಿಸೋದಿಲ್ಲ, ಖಂಡಿತವಾಗೂ ಸಹಿಸೋದಿಲ್ಲ. ಇದರ ಫಲವನ್ನು ಉಣ್ಬೇಕಾಗ್ತದೆ ಇವರು, ಈ ಸರ್ಕಾರ. ಪೆನ್ ಡ್ರೈವ್ ನ ಯಾರು ತಯಾರು ಮಾಡಿದ್ದಾರೆ? ಬಿಡುಗಡೆ ಮಾಡದಂತವ್ರು, ಹೊರಗೆ ಹಾಕದಂತವ್ರು, ಅಷ್ಟೇ ಅಪರಾಧ ಅದು. ಅದಾಗ್ಬಾರ್ದು, ಕಂಪ್ಲೇಂಟ್ ಕೊಡಬೇಕು, ಕಾನೂನು ಪ್ರಕಾರ ಎನ್ಕ್ವೈರಿ ನಡೀಲಿ, ಅದೆಲ್ಲ ಏನು ತೊಂದರೆ ಇಲ್ಲ. ಇದು ಸಾರ್ವಜನಿಕರಿಗೆ ವಿತರಣೆ ಮಾಡಿದ್ದಾರೆ, ಅವ್ರು ಯಾರು ಅಂತೇಳಿ ಹೇಳಿ ಹೊರಗೆ ಬರ್ಬೇಕಲ್ಲ. ಅದನ್ನು ಮುಟ್ಟಕ್ಕೆ ಹೋಗ್ತಾ ಇಲ್ಲ ಈ ಸರ್ಕಾರ. ಅದನ್ನು ಅಂತ ಅಪರಾಧಿಗಳನ್ನ ತಕ್ಷಣ ಬಂಧಿಸ್ಬೇಕು, ಮತ್ತು ಈ ಸರ್ಕಾರ ಒತ್ತಡದಲ್ಲಿ ಎಸ್ ಐ ಟಿ ಯನ್ನು ಮಾಡ್ತಾ ಇದೆ, ಅದು ಪಾರದರ್ಶಕವಾಗಿಲ್ಲ, ಸಿಬಿಐ ಕೊಡಬೇಕು. ಸರ್ ಇದನ್ನ ಸಿಬಿಐ ಗೊತ್ತಿದ್ರೆ ಒಂದು ಕ್ಷಣನೂ ಸಹಿಸೋದಿಲ್ಲ. ಮೊನ್ನೆ ಅಮಿತ್ ಶಾ ಜಿಯವರು ಹೇಳಿದ್ರು, ಮತ್ತು ನರೇಂದ್ರ ಮೋದಿಯವರು ಹೇಳಿದ್ರು, ಇದು ಜೀರೋ ಟಾಲರೆನ್ಸ್ ಅಂತೇಳಿ ಹೇಳುವಂಥದ್ದನ್ನ ಹೇಳಿದ್ದಾರೆ. 4 ವರ್ಷದ ಹಿಂದಿನ ಪೆಂಡ್ರೈವ್ಗಳು ಈ ಘಟನೆಗಳನ್ನು ಈಗ ಯಾಕೆ ಹೊರಗೆ ತರ್ತಾ ಇದ್ದಾರೆ? ಅವರು ಒಟ್ಟೊಟ್ಟಿಗೆ ಇದ್ರು, ಅವಾಗ ತರಬೇಕಾಗಿತ್ತು. ಇದು ಹಿಂದಕ್ಕೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಕೇಳ್ತಾ ಇಲ್ಲ. ನನ್ನ ಮಾಹಿತಿ ಇಲ್ಲ, ಬಟ್ ಯಾವ ಪತ್ರ ಬರೆದಿದ್ದಾರೆ, ಏನು ಡೀಟೇಲ್ ಎನ್ಕ್ವೈರಿ ಆಗಲಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. 4 ವರ್ಷದಿಂದ ಇವ್ರಿಗೆ ಗೊತ್ತಿದ್ರು ಕೂಡ, ವಿಶೇಷವಾಗಿ ಮೊನ್ನೆ ದಿನ ಶಿವರಾಮೇಗೌಡರು, ಎಲ್ಲ ಶಿವರಾಮೇಗೌಡರು ಡಿ ಕೆ ಶಿವಕುಮಾರ್ ಅವರು ದೇವರಾಜೇಗೌಡರ ಹತ್ರ ಮಾತಾಡಿರ್ತಕ್ಕಂಥ ಸಿಡಿ ಈಗಾಗಲೇ ರಿಲೀಸ್ ಆಗಿದೆ, ಇನ್ನೂ ಅನೇಕ ಇದು ಹೊರಗೆ ಬರ್ತಾ ಇದೆ. ಆದ್ದರಿಂದ ಇದು ಎನ್ಕ್ವೈರಿ ಥರೋ ಆಗಬೇಕು ಅಂತ ಹೇಳಿದ್ರು, ಸಿ ಬಿ ಐಗೆ ವಹಿಸಬೇಕು ಅಂತ ನಾನು ಒತ್ತಾಯಿಸ್ತೇನೆ. ಖಂಡಿತ ಮಾಡಲಿ. ಕನ್ನಡಿಗರ ನೆಚ್ಚಿನ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡೀಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.